ಲೋಕದ ಸೌಂದರ್ಯ ಲಾರಿ ಗಾನ ನಾಟ್ಯ ಕಿಶೋರಿ ಈ ಚಂದ್ರಮನ ಕೈ ಹಿಡಿದ ಪ್ರೇಮ ಕಿಶೋರಿ ಸುಂದರಿ ಸುರ ಸುಂದರಿ ರೋಹಿಣ ಚಂದ್ರಮ್ಮ ಸಂಪಲ್ಲಿ ಬಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವೋ ಮಾಮರ ಸಂಪಲ್ಲಿ ಬಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವೋ ತೀರ ನಿನ್ನ ಸವಿಗಾನ ಸುಜಯಲ್ಲಿ ರಾಗವ ಮರೆಯುವನೇ ರೋಹಿಣ ಸವಿಗಾನ ಸುಜಯಲ್ಲಿ ರಾಗವ ಮರೆಯುವರೇ ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡು ಚದುರೇ ರಾಗದ ಲೀಲೆಯ ಗಾನ ತುಂಬಿದ ನಟನವಾಡು ಚದುರೇ ರೋಹಿಣ ಚಂದ್ರಮ್ಮ ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ನವಿಲೆ ಕಲೆ ರೋಹಿಣ ಬಾರೆ ಆನಂದದ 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 ಕಾವ್ಯ ಸುಧಾತಾರೆ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ
ರೋಹಿಣ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಾಣವಲ್ಲಭ, ಪ್ರಾಣವಲ್ಲಭೆ, ಕೋಮಲಾಂಗನ, ಚಂದ್ರಮ, ದೇವಿ, ಕಂಡು ಈ ಮನ, ಚಂದ್ರಮ, ರೋಹಿಣ, ಕೋಮಲಾಂಗನ, ಕಂಡು ಈ ಮನ, ಆಡಿ ನಿಂತ ಮರುಳೇ ಕವಿ ಬಾಳಂದವ ಆನಂದದಿ, ಬಾಳಂದವ ಆನಂದದಿ, ಕಾವ್ಯ ಸುಧಾಧಾರ ಕಲೆಯೇ ದೇವನೀವಾರ, ದೇವನೀವಾರ, ಸ್ವಾಮಿ ನೀವಾರ, ಚಂದ್ರಮಾಮ. ಸುಧಾಕರ ದೇವ, ದೇವಿ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು ಸ್ವಾಮಿ? ರೋಹಿಣ, ಇದೆಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತ. ಈ ಘನ ಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರ ಗಂಧರ್ವರು ತಮ್ಮ ವಿವಾಹದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಪ್ರಾಣೇಶ್ವರ, ಇದಲ್ಲವೇ ನನ್ನ ಸಹೋದರಿಯಾದ ಸತ್ಯ ಮನೋವಲ್ಲಭನ ಕೈಲಾಸ ಮಂದಿರ? ಆ ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯಾದ ಸತಿಯೇ ಧನ್ಯಳು. ಎರಡನೇದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನೇ ಭಾಗ್ಯಶಾಲಿ. ಅದಿರಲಿ ಸುದೇವ, ಇನ್ನುಳಿದ ನನ್ನ ಸಹೋದರನೇಕೆ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬಿಡಗುಳ್ಳ ಕಮಲಾದೇವಿಯು ನೀನಲ್ಲವೇ ನನಗೆ ದಕ್ಷ ಸುತೆಯರಲ್ಲಿ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿಡು ಚಂದ್ರಮ, ಪಿತನಾಲಯದಲ್ಲಿ ನನ್ನ ತಂದೆ ಆಡಿದ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು ನನ್ನನ್ನು ಕೈ ಹಿಡಿದ ಮೇಲೆ ನನ್ನ ಇಷ್ಟದಂತೆ ವರ್ತಿಸುತ್ತಿರಬೇಕು ಕಂಡೆಯ. ಚಂದ್ರಮ, ರೋಹಿಣ, ಬಾ ರೋಹಿಣ, ಈ ಕೈಲಾಸಗಿರಿಯಲ್ಲಿ ಅತ್ಯಾಶ್ಚರ್ಯಕವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಸುತ್ತಾಡಿಕೊಂಡು ಬರೋಣ. ಹಾಗೆ ಆಗಲಿ ದೇವಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಈ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಹೋಡಿ ಬಾ, ನನ್ನೊಲವೇ ಹೋಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಈ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಹೋಡಿ ಬಾ, ನನ್ನೊಲವೇ ಹೋಡಿ ಬಾ. ಕಣ್ಣು ಕಮಲಗಳು, ಮುಂಗುರುಳು ಗುಂಬಿಗಳು, ನಾಸಿಕವು ಸಂಪಿಗೆಯು, ನೀ ನಗಲು ಹೋವನವು. ನಿನ್ನ ಕಣ್ಣು ಕಮಲಗಳು, ಮುಂಗುರುಳು ಗುಂಬಿಗಳು, ನಾಸಿಕವು ಸಂಪಿಗೆಯು, ನೀ ನಗಲು ಹೋಗಲವು. ಶೃಂಗಾರ ರಾಣಿ ನಿನ್ನ ಆಂದವನ್ನು ವರ್ಣಿಸ ಚೆನ್ನ, ಶೃಂಗಾರ ರಾಣಿ ನಿನ್ನ ಆಂದವನ್ನು ವರ್ಣಿಸ ಚೆನ್ನ, ನಿನ್ನಂದಕ್ಕೆ ಸೋತನು ಸೋತನ. ಚಂದ್ರಮ, ನಿನ್ನಂದಕ್ಕೆ ಸೋತನು ಸೋತನ. ಮಂದಾರ ಹೂವೆ ಬಾ, ಸಿಂಧೂರ
ನನ್ನೊಲವು ಬೇಡವೇ ನಿನ್ನಂತರಂಗ ಬಾ ನಾನೆಲ್ಲ ಬಲ್ಲೆನು ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದ ರಸೆ ತೋಳಿಂದ ನಿನ್ನನ್ನು ಬಯಸಿ ಬಾರೆಲ್ಲ ಪ್ರೇಮದ ರಸೆ ತೋಳಿಂದ ನಿನ್ನನ್ನು ಬಯಸಿ ನಿನ್ನಂದಕ್ಕೆ ಪ್ರೀತಿಸು ಹೃದಯ ರಾಣಿ ಹೃದಯ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಈ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಹೂಡಿ ಬಾ ನನ್ನೊಲವೇ ಓಡಿ ಬಾ ಹೋ ಪ್ರೇಮದ ಪೂಜಾರಿ ಆ ಎನ್ನ ಮನಸ್ಸಿನ ಸಂಚಾರಿ ಹೋ ಪ್ರೇಮದ ಪೂಜಾರಿ ಆ ಎನ್ನ ಮನಸ್ಸಿನ ಸಂಚಾರಿ ಬಂದಿರಲು ಅಂದದಲ್ಲಿ ನಿಂತಿರಲು ಚಂದದಲ್ಲಿ ಸಮ್ಮುಖವಯ್ಯಾರು ಓ ಪ್ರೇಮದ ಪೂಜಾರಿ ಓ ಚೆಲುವಾ ನಿಗಿರು ಚೆಲವಾ ಓ ಚೆಲವಾ ನಿಗಿರು ಚೆಲವಾ ಸಮ್ಮುಖ ಸುಂದರಿ ನಿಂತಿರಲು ಓ ಚೆಲವಾ ನಿಗಿರು ಚೆಲವಾ ಸಮ್ಮುಖ ಸುಂದರಿ ನಿಂತಿರಲು ಓರಿ ನಾಟ ಆಡಿ ಆಟ ಪ್ರೇಮ ಲೋಕದ ರಂಗದಲ್ಲಿ ಓರಿ ನಾಟ ಆಡಿಯ ಪ್ರೇಮ ಲೋಕದ ರಂಗದಲ್ಲಿ ನನ್ನ ಪ್ರಾಣ ನೀನು ಜಾಣ ಪ್ರಾಣೇಶ್ವರ ನನ್ನ ಪ್ರಾಣ ನೀನು ಜಾಣ ಓಡು ಬಾರು ಚಂದ್ರಮ ರೋಹಿಣ ಪ್ರಾಣೇಶ್ವರ ಪ್ರಾಣೇಶ್ವರಿ ಏಕೆ ನನ್ನಲ್ಲಿ ಬೇಸರವೇ ಇಲ್ಲ ದೇವಿ ನಿಜವಾಗಿಯೂ ಇಲ್ಲವೇ ಇಲ್ಲ ಖಂಡಿತವಾಗಿಯೂ ಇಲ್ಲವೇ ಖಂಡಿತವಾಗಿಯೂ ಇಲ್ಲ ಆಹಾ ಓ ಪ್ರೇಮದ ಪೂಜಾರಿ ಆ ಎನ್ನ ಮನಸ್ಸಿನ ಸಂಚಾರಿ ಬಂದಿರಲು ಅಂದದಲ್ಲಿ ನಿಂತಿರಲು ಚಂದದಲ್ಲಿ ಸಮ್ಮುಖವಯ್ಯಾರು ಓ ಪ್ರೇಮದ ಪೂಜಾರಿ ಪ್ರಾಣೇಶ್ವರ ದೇವಿ ಅಲ್ಲಿ ನೋಡಿ ಆ ಗಿರಿ ಗುಹೆಗಳಲ್ಲಿ ವಾಸ ಮಾಡುತ್ತಿರುವ ಕ್ರೂಗರು ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಕುಟೀರ ಕಿವುಗಳು ಇವೆಲ್ಲವೂ ನನ್ನ ಕಣ್ಣಿಗೆ ವಿಚಿತ್ರವಾಗಿ ತೋರುತ್ತಿರುವುದು ಸ್ವಾಮಿ ಕೈಲಾಸದ ಕಲ್ಲುಗಳು ಹೊಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತವೆ ಇಲ್ಲಿ ವಾಸ ಮಾಡುವ ವನ್ಯಜೀವಿಗಳಿಗೂ ಕ್ರೂರ ಭೇದವಿಲ್ಲ ಆಹಾ ಹಾ ಅಲ್ಲಿ ನೋಡು ರೋಹಿಣ ಎಲ್ಲಿ ಸ್ವಾಮಿ ಅಲ್ಲಿ ನೋಡು ಅಲ್ಲಿ ಹಾವುಗಳು ಮೂಗಿಸೊಡನೆ ಹೇಗೆ ಸರಸವಾಡುತ್ತಿರುವವು ಹಬ್ಬಬ್ಬಾ ಹಾ ಇಲ್ಲಿ ನೋಡು ರೋಹಿಣ ಇಲ್ಲಿ ಆನೆಗಳು ಸಿಂಹಗಳ ನಡುವೆ ಹೇಗೆ ನಲಿನಾಡುತ್ತಾಡುತ್ತಿರುವವು ನಿಜ ನಿಜ ಸ್ವಾಮಿ ಅಲ್ಲದಿದ್ದರೆ ಅಲ್ಲಿ ಓಡುತ್ತಿರುವ ಶರವನ್ನು ಬೀರುಂಡವು ಕೊಲ್ಲದೆ ಬಿಡುತ್ತಿತ್ತೆ ಸರಿಗಮ ಪದನಿ ಎಂಬ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಆ ಜಿಂಕೆಗಳನ್ನು ಬೇಡರವು ಕೊಲ್ಲದೆ ಬಿಡುತ್ತಿತ್ತೆ ಇದಾವ ವಿಚಿತ್ರವೋ ನಾ ಕಾಣೆ ದೇವ ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸ ಕೈಲಾಸ ಕೈಲಾಸಗಿರಿ ಎಂದು ಕರೆಯುವರು. ಪ್ರಾಣೇಶ್ವರ, ಏನೇ ಆಗಲಿ ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳು ಸ್ವಾಮಿ.
ಈ ಶಿವಲಿಂಗವನ್ನು ಧ್ಯಾನಿಸೋಣ. ನಾವಿನ್ನು ಚಂದ್ರಲೋಕಕ್ಕೆ ಹೋಗೋಣವೇ? ಹಾಗೆ ಆಗಲಿ ಸ್ವಾಮಿ. ಶುಭ ವೇಳೆ ಬಂದಾಯಿತೋ ಶುಭ ವೇಳೆ ಬಂದಾಯಿತೋ ನಮಗಾಯಿತೋ ಮನದೊಳಗೆ ಮನ ಬೆರೆಯಿತೋ ಶುಭ ವೇಳೆ ಬಂದಾಯಿತೋ. ಪ್ರಾಣೇಶ್ವರಿ ನಿನ್ನ ಬಿಡಲಾರಿ ನನ್ನ
ದೇವಾ ಪ್ರಾಣೇಶ್ವರಿ, ಬಹುಕಾಲ ತಪಗೈದೆ ಆಹಾ ನಿನ್ನ ಪಡೆಯಲು, ನಿನ್ನವನು ನಾನಾಗಲು, ನನ್ನವಳು ನೀನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು, ನನ್ನವಳು ನೀನಾಗಲು. ಓ ಪ್ರಿಯತಮೇ, ಆ ಪ್ರಿಯತಮೇ, ಓ ಪ್ರಿಯತಮೇ, ಬಾ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು, ನನ್ನವಳು ನೀನಾಗಲು. ಕುಣಿವ ಕಾಲ್ಗೆಜ್ಜೆ ಮೊರೆವ ಮಾರ್ಗನಿಯು ನಮ್ಮ ಬೆಳೆಯಲ್ಲಿ, ದೇವಲೋಕವೇ ಧನ್ಯವಾಗಿ ನಿನ್ನ ಮಾರ್ಗದಲ್ಲಿ. ಮೇಘಮಾಲೆಯಳು ಮುಗುಳು ನೆಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ, ತಗ್ಗದುಗ ನಿನ್ನ ಮೆಚ್ಚಿ ಮನಸಾರೆ ಬೆಸದೆ ಹೃದಯದಲ್ಲಿ. ಓ ಪ್ರಿಯತಮೇ, ಓ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು. ಅಲ್ಲ ತಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು, ನನ್ನವಳು ನೀನಾಗಲು. ಕೋಟಿ ನಕ್ಷತ್ರ ಕಾಂತಿ ಖುಷಿಯಾಯಿತು ನಿನ್ನ ಗಂಡನಿಂದ, ದೇವಲೋಕವೇ ಧನ್ಯವಾಯಿತು ನಿನ್ನ ಪಾದ ಪತ್ರದಿಂದ. ದೇವಗಾನೆ ಗಂಗೆಯಲ್ಲಿ ನಂದ ನಿನ್ನ ಮಿಲನ, ಪ್ರೀತಿ ದೇವತೆ ನಿಸರ್ಗ ಮಡಿಲಲ್ಲಿ ನಮ್ಮ ಪ್ರೇಮ ಗಾನ. ಓ ಪ್ರಿಯತಮೇ, ಓ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಬಾಳಿನ ಜೀವವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನಿನ್ನವನು ನಾನಾಗಲು, ನನ್ನವಳು ನೀನಾಗಲು. ಸ್ವಾಗತ ಸುಸ್ವಾಗತ.
ಸತಿ ಯಥಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಜನ ಸ್ತ್ರೀರತ್ನಗಳನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ಕಂಡ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಹವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಗಳಂತಹ ಬಹು ಸುಂದರವಾದ ಸ್ತ್ರೀಯರನ್ನು ಆ ಜಗದೀಶ್ವರನ ಹೊರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ? ಆತ್ಮದೇವ, ಗಂಧರ್ವ ರೂಪಿನಲ್ಲಿ ಹೆಸರಾದವನು, ಒಂದು ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಚೆಲುವಾದ ಶರೀರವನ್ನು ನಿರ್ಮಿಸುವನು. ಏನೋ ಎಂಬತಿ ನಿಮ್ಮ ದೇಹದಲ್ಲಿ ನಾದ ಕಾಂತಿಯು ಕೇಳಿ ಬರ್ತಿರುವುದು. ಅದಿರಲಿ ದೇವ, ನನ್ನ ಉಳಿದ ಸಹೋದರ ವಿವಾಹದ ನಂತರ ಚಂದ್ರಮನು ಆ ರೋಹಿಣಿಯೊಡನೆ ಅತಿ ಪ್ರೇಮದಿಂದಿರುವನಂತೆ, ನಿಜವೇ ದೇವ? ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನಿಯು ಆ ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿದಾಡುತ್ತಿರುವಾಗ ಆ ಚಂದ್ರಮುನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಬಲ್ಲೆ ದೇವ. ಪತಿಯ ಪ್ರೇಮವಿಲ್ಲದ ಮಾನ್ಯನಿಗೆ ಜಗತ್ತಿನಲ್ಲಿ ಬೆಲೆಯಿಲ್ಲ. ಅಂತ ಪತಿಯನ್ನು ಕೈ ಹಿಡಿದವಳ ಬಾಳು ಹಗಲು ವಾಶಕ್ಕೆ ನಿಲಿಕಿದ ರಶ್ಮಿಯಂತೆ, ಸೂರ್ಯನ ನಿಲಿಕಿದ ಕಾಪೋಲವಂತೆ, ಅವರ ಶೃಂಗಾರವೆಲ್ಲವೂ ದೇವರಿಲ್ಲದ ಗುಡಿಯಂತೆ, ಶಿವಭಕ್ತ ಜೀವಿಗಳಿಲ್ಲದಂತೆ ನಿರಾದಂಕವಾಗುವುದು ಸ್ವಾಮಿ. ನೀನೇಕೆ ಪಶ್ಚಾತ್ತಾಪ ಪಡ್ತಿರುವ ಪದ್ಮ? ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ. ಅದೆಲ್ಲವೂ ಅವರ ಪೂರ್ವಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು. ಇಲ್ಲ ಸ್ವಾಮಿ, ಇದಕ್ಕೆಲ್ಲವೂ ಆ ನನ್ನ ರೋಹಿಣಿಯೇ ಕಾರಣಳು. ಅವಳು ನಮ್ಮ ಸಹೋದರಿ ಆದರೆ ನಮ್ಮ ಕಷ್ಟ ಸುಖಗಳನ್ನು ವಿಚಾರಿಸದೇ ಇರುವಳೇ? ನಿಂದಿಸಬೇಡ ರೋಹಿಣಿನು ಪದ್ಮ. ಅವಳೆಲ್ಲ ನಿನ್ನ ಸಹೋದರಿಯರ ಅಭಾಗ್ಯಕ್ಕೆ ಕಾರಣಳಾದ ಸಹೋದರಿಯು. ನಿಜ ದೇವಿ, ಸ್ತ್ರೀಯರನ್ನು ನೋಡಿದ ಪುರುಷರು ಹಿಗ್ಗುವರು, ಮರುಕ್ಷಣವೇ ಹೃದಯಹೀನರಾಗುವರು. ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನು ಕಾಮಿಸುವಳೆಂಬ ಮೂಢನಂಬಿಕೆ ಉಂಟು. ಅಂತವರನ್ನು ಕೈ ಹಿಡಿದವಳ ಬಾಳು ಕುರುಡಿಯಂತೆ ಸಂಸಾರ ಚಕ್ರದಲ್ಲಿ ಜೀವನ ಮಾಡಬೇಕಲ್ಲವೇ ಸ್ವಾಮಿ? ಮನಮರುಕವನ್ನು ಬಿಡುದೇವಿ. ವೃತ ನಮ್ಮಿರುವರ ಪ್ರೇಮ ವಿಲಾಸಗಳಲ್ಲಿ ವೃತ ಮನಸ್ಸಿಗೆ ಆಲಾಪನೆಯನ್ನು ತಂದಿಕೊಳ್ಳಬಾರದು. ಆತ ನೋಡು ಪದ್ಮ, ಎಲ್ಲಿ ಸ್ವಾಮಿ? ಇದೋ ನೋಡಲ್ಲಿ. ಆಹಾ, ಬಿಸಿಲಿನ ಜ್ವಾಲೆಯು ಬೇಯುತ್ತಿದ್ದರು ಆ ವನಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ಸಂತೋಷವಾಗಿ ನೆಲೆದಾಡುತ್ತಿರುವುದು ಸ್ವಾಮಿ. ಬಾ, ಅಂತೆಯೇ ನಾವು ಈ ವನಮಧ್ಯದಲ್ಲಿ ವಿಹರಿಸೋಣ. ಹಾಗೆ ಆಗಲಿ ಸ್ವಾಮಿ. ಓಹೋ ಓ ಸುಮ ಬಾಲೆ ಮಧುಮಯಲೀಲೆ ಎನ ಮನ ಮಂದಿರದಿ ನೆಲೆಯುತ್ತ ಬಾಲೆ, ಎನ ಮನ ಮಂದಿರದಿ ನೆಲೆಯುತ್ತ ಬಾಲೆ. ಓಹೋ ಕೋಗಿಲೆಗಳ ಚಿಲಿಪಿಲಿಗಾನ, ನವಿಲಿನ ನಾಟ್ಯದ ಕಲರವ ಮೋಹನ, ಗಿಲಿ ಕೋಗಿಲೆಗಳ ಚಿಲಿಪಿಲಿಗಾನ, ನವಿಲಿನ ನಾಟ್ಯದ ಕಲರವ ಮೋಹನ. ಧರೆಗೆ ಸ್ವರ್ಗವೇ ಇಳಿದು ಬಂದಿದೆ, ಧರೆಗೆ ಸ್ವರ್ಗವೇ ಇಳಿದು ಬಂದಿದೆ. ಪ್ರಣಯದ ಸರಿಗಮ ಆಡುತ್ತ ಬಾರಣಿ, ಪ್ರಣಯದ ಸರಿಗಮ ಆಡುತ್ತ ಬಾರಣಿ. ಓಹೋ ಓಹೋ ಅಪ್ಸರೆ ನಾಚುವ ಈ ನಿನ್ನ ಮೋಹಕ ಮೈಯ ಮಾಟಗೆ ನಾಮನೆ. ಅಪ್ಸರೆ ನಾಚುವ ಈ ನಿನ್ನ ಮೋಹಕ ಮೈಯ ಮಾಟಗೆ ನಾಮನ ಸೌತನೆ. ಯುಗ ಯುಗ ಹಳಿಸದ ಈಗನು ಬಂದ, ಯುಗ
ಯುಗ ಹಳಿತದ ಈಹನು ಬಂದ ಮೋಹಕನೆಗೆ ಬೀರಿ ಆಡುತ್ತ ಬಾರನಿ ಮೋಹಕನೆಗೆ ಬೀರಿ ಆಡುತ್ತ ಬಾರನಿ ಓಹೋ ಓ ಸುಮ ಬಾಲೆ ಮಧುಮಯ ಲೀಲೆ ಎನ ಮನ ಮಂದಿರದಿ ನಲಿಯುತ್ತ ಬಾರೆ ಎನ ಮನ ಮಂದಿರದಿ ನಲಿಯುತ್ತ ಬಾರೆ ಓಹೋ ಸ್ವಾಮಿ
ಚಂದ್ರಮ್ಮ, ಅಲ್ಲಿ ನೋಡಿ. ಎಲ್ಲಿ? ಅಲ್ಲಿ ಏನು ಕಾಣುತ್ತಿಲ್ಲವೇ? ನೋಡುತ್ತಿರುವಿರಾ? ಹಾಗೆ ನೋಡಿ ಪ್ರಾಣೇಶ್ವರ. ರೋಹಿಣಾ, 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 ಪ್ರಿಯ ರೋಹಿಣಾ, ನಿನಗಾಗಿ ಕಾದಿರುವೆ ಹಂಸಗಮನಿಯೇ ಚಂದ್ರರಾಣೆ, ಚಂದ್ರರಾಣೆ, ರೋಹಿಣಾ, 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 ಬಾರೆ ಬಾರೋ ಸೌಂದರ್ಯ ಸೌಭಾಗ್ಯನೇ, ಪ್ರಿಯ ಬಾರೆ ಬಾರೋ ಸೌಂದರ್ಯ ಸೌಭಾಗ್ಯನೇ, ಲೋಕದಲ್ಲಿ ಕವಿನ ಪರಿಮಳ ಚಂಡಿ ಮನದಲ್ಲಿ ಸ್ಥಿರವಾಗಿ ನೀನೆಲ್ಲೋ ಪ್ರೇಮವ ನುಡಿಸೋ ವಿರಹವದನಿಸೋ ಬಾರೆ ಬಾರೋ ಮನದ ಮೋಹಿನಿಯ ಮಧುರ ಭಾಷೆಯ ಒಲಿದು ನೆಲೆದು ಬಾರೆ, ಮನದ ಮೋಹಿನಿಯ ಮಧುರ ಭಾಷೆಯ ಒಲಿದು ನೆಲೆದು ಬಾರೆ, ಚಂದ್ರಿಗೆಯ ಕಾವ್ಯ ಕಣ್ಣಿಗೆ ಎಲ್ಲ ಮನವ ಸೇರೆ, ಮನದ ಮೋಹಿನಿಯ ಮಧುರ ಭಾಷೆಯ ಒಲಿದು ನೆಲೆದು ಬಾರೆ, ಚಂದ್ರಿಗೆಯ ಕಾವ್ಯ ಕಣ್ಣಿಗೆ ಎಲ್ಲ ಮನವ ಸೇರೆ, ಮಿಡಿದ ಕಲ್ಗೆ ಜನಾದ ನಮ್ಮ ಬೆಸುಗು ಬೀಸಾದ, ಮಿಡಿದ ಕಲ್ಗೆ ಜನಾದ ನಮ್ಮ ಬೆಸುಗು ಬೀಸಾದ, ಮಿಡಿದ ಕಲ್ಗೆ ಜನಾದ ನಮ್ಮ ಬೆಸುಗು ಬೀಸಾದ, ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ, ಬಾರೆ ಬಾರೋ ಸೌಂದರ್ಯ ಸೌದಾಮಿನಿ, ಚಂದ್ರನ ಮನಗೆದ್ದ ಚಂದದ ತಾರೆ, ನಗೆಯಳು ನೆಶ ತರುವ ಅಮೃತ ತಾರೆ,
ಚಂದದ ತಾರೆ ಎಳು ನಿಶ ತರುವ ಅಮೃತಧಾರೆ ವೀರ ಗಂಭೀರ ರಸ ಕಾವ್ಯ ತಾರೆ ವೀರ ಗಂಭೀರ ರಸ ಕಾವ್ಯ ತಾರೆ ಚಂದ್ರಮುಖಿಯ ಭಾರೆ ಕಾಣಸಖಿಯ ಭಾರೆ ಚಂದ್ರಮುಖಿಯ ಭಾರೆ ಕಾಣಸಖಿಯ ಭಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ತನವ ತನಲದೊಳಗೆ ಮನ ಧಿಂಸದಿರಲ ತನವ ತನಲದೊಳಗೆ ಮನ ಧಿಂಸದಿರಲ ಬಾರೆ ಬಾರು ಸೌಂದರ್ಯ ಚಂದನ ಲೋಕದಲ್ಲಿ ಪರಿಮಳದಲ್ಲಿ ಸಮನಾಮನದಲ್ಲಿ ಹಾಗೆ ನೀನೆಲ್ಲೋ ಪ್ರೇಮವನ್ನು ಉಳಿಸು ವಿರಹವ ತಣಿಸು ಪ್ರೀತಿಸು ಪ್ರಿಯ ಬಾರೆ ರೋಹಿಣ ಸೌಂದರ್ಯ ಪ್ರಿಯ ರೋಹಿಣ ರೋಹಿಣ ಚಂದ್ರಮ. ರೋಹಿಣ ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮಗಾನವು ಹದವಾಗಿ ಮಾಗಿದ ಮಾವಿನ ಹಣ್ಣನ್ನು ಕೋಗಿಲಿಯು ತನ್ನ ಕೊಕ್ಕಿನಿಂದ ಕುಕ್ಕಿಸಲ್ಪಟ್ಟ ಮಾವಣ್ಣಿನ ರಸದಂತೆ ಸುರಿಯುತ್ತಿರುವುದ ನಿನ್ನ ಪ್ರೇಮ ಅಬ್ಬಬ್ಬಾ, ಹದಾವ ಗಾನ ನೀಂ ಪಾಡಿದ ಗಾನ ರೋಹಿಣ. ಚಂದ್ರದೇವ, ಅದ ಅವಳು ಗಾನದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಲು ಮೈಮರೆತು ಪಾಡಿದಿನೋ ಆ ಗಾನವನ್ನು. ನೀಂ ಪಾಡಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವೆಂದೇ ಕಾಣಿಸಿಕೊಂಡಳು. ಹದಾವ ಅಸಂಬಂಧದ ಸಂಭ್ರಮವೋ ನಾ ಕಾಣಿಸು ದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿ ಏನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಪಶಕನವಿಲ್ಲ. ಹಾಗೆನ್ನ ಬೇಡ ದೇವ, ನನಗೊಂದು ಅಪಶಕನ ಉಂಟು. ಅಪಶಕುನ ಯಾರಿಂದ ದೇವಿ? ದೇವ, ನಿನ್ನ ಪ್ರೇಮ ರಸವೆಂಬ ವಜ್ರ ಬಂಧವು ನಿನ್ನನ್ನು ಸುತ್ತುಗೊಟ್ಟಿರುವಾಗ ಅದೆಲ್ಲಿಂದ ಬಂತು ಅಪಶಕುನ? ಇಲ್ಲ ಸ್ವಾಮಿ, ಹಾಗೆನ್ನ ಬೇಡಿ. ಶುಭ ಅಶುಭಗಳು ತಾವಾಗಿ ಒದಗುವ ಕಾಲವನ್ನು ಯಾರೂ ನಿರ್ಧರಿಸಲಾಗದು. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನನೊಯ್ಯುತ್ತಿರುವುದು. ಶಾಂತಳಾಗು ರೋಹಿಣ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಈ ಚಂದ್ರಲೋಕಕ್ಕೆ ರಾಣಿಯಾಗಿರುವೆ. ಶಾಂತತೆಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ಪತಿಯ ಪ್ರೇಮ ರಸವೆಂಬ ಪ್ರಯಾಗದಲ್ಲಿ ಮುಳುಗಿದ್ದ ಈ ರೋಹಿಣಿಯು ಖಗೋಳ ಮಂಡಲದ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು ಸೌದಾಮಿನಿ, ಅನೇಕ ತರವಾದಿ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಗಳನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಜ್ಞಾನ ಬೋಧೆಯಂತೆ ಜೀವಭಾವದನುಬಂಧದ ಕತ್ತಲೆಯನ್ನು ಬೆಳಕು ಮಾಡಲು ಅನುಸರಿಸಿ ಬಂದ ಗುರು ಬೋಧೆಯಂತೆ ಗಗನ ಮಾರ್ಗ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸೋಹಿನ. ಪ್ರೇಮದೇವ, ಇನ್ನುಳಿದ ನನ್ನ ಸಹೋದರಿಯರ ಗತಿ ಏನು? ಅವರ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನ ಬಡ ಬಾಂಧವರಿಗೇಕೆ ನನ್ನಂತೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಿಗೂ ಸಮಾನ ಧರ್ಮವಿರಬೇಕಲ್ಲವೇ? ಕರಚಲವೇ ಚಂದ್ರಮ, ಕರಚಲುವೆ ದಕ್ಷ ಸುತೆ ನೀ ಚಂದ್ರಮ, ಕರಚಲುವೆ ದಕ್ಷ ಸುತೆ ನೀ ಕರಹಿತಳಾದ ಚಂದ್ರಮಂಗ ಚಂದ್ರಲೋಕದಲ್ಲಿ
ಮದಾನೆಯಕ್ಕೆ ಸುರಬದಿಯ ಮದಾನೆಯಕ್ಕೆ ಸುರಬದಿಯ ಮದಾನೆಯಕ್ಕೆ ವರಗಗನ ರಾಣಿ ನೀನೆಂದು ವರವನಿದ್ದೆನ ರಮಣಿ ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ನೀನು ಈ ಚಂದ್ರಲೋಕಕ್ಕೆ ರಾಣಿಯಾದೆ. ಸರ್ ಇನ್ನೊಂದಾಡ ಬಾರೆ ಇಂದು ಮುಖೇ ಚಂದ್ರನ ಪ್ರಾಣ ಸಖೆ ಬಾರೆ ಪ್ರೇಮ ನಾಯಕಿ ಬಾರೆ ಇಂದು ಮುಗೆ ಚಂದ್ರನ ಪ್ರಾಣ ಸಖೆ ಬಾರೆ ಪ್ರೇಮ ನಾಯಕಿ ಓ ಬಾರೆ ಪ್ರೇಮ ನಾಯಕಿ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಮಮ ಪ್ರೇಮ ಚೈತನ್ಯ ಬಾರೆ ಇಂದು ಮುಖಿ ಚಂದ್ರನ ಪ್ರಾಣ ಸಖೆ ಬಾರೆ ಪ್ರೇಮ ನಾಯಕಿ ಓ ಬಾರೆ ಪ್ರೇಮ ನಾಯಕಿ ನರಲೋಕ ಕನ್ಯರೆ ನಾಚುವ ಬೆಂಕದ ಚಲುವಲಿ ಬೆಣ್ಣಾಲಗಾದೆ ಸುರಕ್ಕೆ ನರಲೋಕ ಕನ್ಯರೆ ನಾಚುವ ಬೆಂಕದ ಚಲುವನಿ ಬೆಣ್ಣಾಲಗಾದೆ ಕಾವ್ಯ ಕದಲಗಳ ನಾಟ್ಯ ಗಮಗಗಳ ಕಾವ್ಯ ಕದನಗಳ ನಾಟ್ಯ ಗಮಗಗಳ ಒಡೆದಿನಿ ನಲ್ಲವೇ ಅಂದಗಾದಿ ಓ ಅಂದಗಾದಿ ಬಾರೆ ಒಡೆದಿನಿ ನಲ್ಲವೇ ಅಂದಗಾದಿ ಓ ಅಂದಗಾದಿ ಬಾರೆ ಪ್ರೇಮ ಮುಖೆ ಚಂದ್ರನ ಪ್ರಾಣ ಸಖೆ ಬಾರೆ ಪ್ರೇಮ ನಾಯಕಿ ಬಾರೆ ಪ್ರೇಮ ನಾಯಕಿ ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಎನ್ನಯ ಮನದಲ್ಲಿ ಸ್ಥಿರವಾಗಿ ನಿಲ್ಲವಳೆ ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ನಿನ್ನ ಮನದಲ್ಲಿ ಸ್ಥಿರವಾಗಿ ನಿಲ್ಲವಳೆ ಕೋಟಿ ತಾರಗಳ ಮಿಂಚಿಗೂ ನೀ ಮಿಗಿಲು ಕೋಟಿ ತಾರಗಳ ಮಿಂಚಿಗೂ ನೀ ಮಿಗಿಲು ರಾಗವಾಗಿ ಬಾರಲಿ ಪ್ರೇಮ ಸುಧೆಯಳು ಎನ್ನ ಪ್ರೇಮ ಸುಧೆಯಳು ರಾಗವಾಗಿ ಬಾರಲಿ ಪ್ರೇಮ ಸುಧೆಯಳು ಎನ್ನ ಪ್ರೇಮ ಸುಧೆಯಳು ಬಾರೆ ಪ್ರೇಮ ಮುಖಿ ಚಂದ್ರನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ ಓ ಬಾರೆ ಪ್ರೇಮ ನಾಯಕಿ ಓ ಬಾರೆ ಪ್ರೇಮ ನಾಯಕಿ ಚಂದ್ರಮ್ಮ ರೋಹಿಣ ಬಾರ
ಈಶ್ವರಿ. ಬೆಳಿ ಬಾರ ಚಂದ್ರಮ ಚಂದಾದ ಚೆಲುವ ಬಾರ ಅಂದಾದ ವಲವ ಸೀರ ಚಂದಾದ ಚೆಲುವ ಬಾರ ಅಂದಾದ ವಲವ ಸೀರ ವಿನೋದ ವಿನೋದ ಮನಕಾಮದ ಬಾರ ಚಂದ್ರಮ ಬೆಳಿ ಬಾರ ಚಂದ್ರಮ. ಬನರಾಜ ನೀನು ಅನುವಾದ ಜಾಣ ಮನದಲ್ಲಿ ಆಹಾ ಬನರಾಜ ನೀನು ಅನುವಾದ ಜಾಣ ಮನದಲ್ಲಿ ಕಮ್ಮನ ನಲಿದಾಡು ಜಲಬ್ರಹ್ಮ, ಜನಕನಿಗೆ ನಮಸ್ಕರಿಸುವೆನು. ಕುಶಲವೇ ಚಂದ್ರಮ್ಮ? ಮಾವನವರೇ, ಗಾಜಿನ ದಂಪತಿಗಳಿಗೆ ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರಥ ಸಪ್ತಮಿಯ ಸೂರ್ಯನಂತೆ 1000 ವಾಗೆಗಳನ್ನು ಹಿಡಿದು ರಥ ಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ಕುಕಾಲ ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷದೇವ. ನೋಡಿದೆಯಾ ಈ ದಂಪತಿಗಳ ವಿನಯವನ್ನು ಜಲಬ್ರಹ್ಮ? ದಕ್ಷದೇವ, ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದೇ ದಕ್ಷಪತಿಯ ಜಾಮಾತ. ಜಾಲ ಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ನನ್ನ ತಂದೆಯ ಕ್ಷೇಮವನ್ನೇ ಬಯಸುವ ಪರಾಕ್ರಮಿಗಳು. ನೀವು ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಆತಿಥ್ಯವನ್ನು ಕೈಗೊಳ್ಳಬೇಕೆಂದು ಇದೋ ತಮ್ಮಲ್ಲಿ ಬೇಡಿಕೊಳ್ಳುವೆನು. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿ ಮಾತನಾಡಿದಳು. ರೋಹಿಣಿಯ ಮನವೇ ನನ್ನ ಮನವೇ. ದಕ್ಷದೇವ, ಈ ನಿಮ್ಮ ಸುತೆಗಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯ್ತಲ್ಲವೇ? ಬಾರೋ ಬನ್ನಿ ಬಾರೋಹಿಣ. ನಿಸಾಪತಿ, ನಿನಗೆ ನಿನ್ನ ಸತಿಯಲ್ಲಿರುವ ಪ್ರೇಮವು ಅಪಾರವಾದುದು. ಅವಳಿರುವ ತಾವರೆ ಬಂಡೆಯನ್ನು ಸೆಳೆಯಲು ಜೇಂಕಾರದಿಂದ ಸಂಚಿರುವ ಮರಿದುಂಬಿದ ಪ್ರೇಮಕ್ಕಿಂತಲೂ ಮಿಗಲಾಗಿರುವುದಾ ನಿನ್ನ ಪ್ರೇಮ? ರೋಹಿಣಿಯಲ್ಲಿ ನೀನು ನೋಡು ಜಲಬಮ್ಮ, ನಮ್ಮ ಜಾಮಾದ ಮಂದಿರದಲ್ಲಿ. ಸುತೆ ರೋಹಿಣಿ ಈ ಮಾಲಿನಿ, ಸುತೆ ರೋಹಿಣಿ, ಸುತೆ ರೋಹಿಣಿ ಈ ಮಾಲಿನಿ, ಸುತೆ ರೋಹಿಣಿ, ಸುತೆ ಸರ್ವ ಶಾಂತಿ ಸುಖ ವಿಲಾಸೆ. ರೋಹಿಣ, ಸುತೆ ಸರ್ವ ಶಾಂತಿ ಸುಖ
ನಿನ್ನ ಸುತರ ಕರಕಮಲ ಸೊಕ್ಕಿನಲ್ಲಿ ಧನ್ಯನಾದ ನೀ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಗಿದೆ. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವು. ನಿಮ್ಮಿರುವರ ದರ್ಶನವಾದ ದಿವಸವೇ ಶುಭ ದಿನ. ದಯಮಾಡಿ ನಮ್ಮ ಮನೆಗೆ ದಯಮಾಡಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕಿದೆ. ಇದೋ ಬೇಡುವೆನು. ಬರುವೇನು ಚಂದ್ರಮ್ಮ. ಮಾತಿನ ಸಮರದಲ್ಲಿ ಮಾತಿನ ಸಮರದಲ್ಲಿ ಮರೆತಿದ್ದೇನ. ಪುತ್ರಿಯರು ಬರುವಲ್ಲಿ ಎಲ್ಲಿ ಉಳಿದ ಪುತ್ರಿಯರು, ಎಲ್ಲಿ ಉಳಿದ ಪುತ್ರಿಯರು? ಅವರು ಇಲ್ಲಿಲ್ಲವು, ಇಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದು ಚಂದ್ರಮ್ಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿಯರ ವಿಷಯವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು ತಿಳಿಯದು.
ಮಕ್ಕಳಿಲ್ಲ, ಹೀಗಾದರೆ ಹೇಗೆ? ನಮ್ಮ ಸಂಸಾರ ಚಕ್ರದ ಪರಿಭವ ನೋಡಲು ಬಂದಿರಾ ಅಪ್ಪಾಜಿ? ದೇವ ರಾಕ್ಷಸರಿಗೆ ದೇವಗಳ ಸಾಧ್ಯವಾದ ಜಯಿಸಲು ಸಾಧ್ಯವಾದ ಆ ಭೈರವೆಯನ್ನು ಈ ದಕ್ಷ ಪಟ್ಟಣದಲ್ಲಿ ಬಂಧಿಸುವ ಈ ದುರಧೀರನಾದ ದಕ್ಷ ಜಾತರಿಗೆ ಪರಿಭವ ಹರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾಧಿಯ ಸುಧಾರಣೆಯನ್ನು ಪಡೆದು ದೇವತೆಗಳಿಗೆ ವಿವಾಹವನ್ನು ಮಾಡಿ ಅದೇನಾಗಿರುವನು ಅಂತಹ ದಕ್ಷ ಜಾತರಿಗೆ ಹರಿಭವ ಹರಿಭವ. ಜನಕ, ನಾನೇ ನನ್ನ ಸಹೋದರಿಯರ ಪರಿಭವಕ್ಕೆ ಕಾರಣಲಾಗಿರುವೆನು ಜನಕ. ಎಲ್ಲಿ ರೋಹಿಣಿ, ನಿನ್ನನ್ನು ಕೇಳಲಿಲ್ಲ, ನಿನ್ನ ಬಾಗಿಲ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ್ಮ, ಇವರ್ಯಾರು ನಿನ್ನ ಮುಂದೆ ರೋಧಿಸುತ್ತಿರುವ ಬಾಲಕಿಯರು? ಇವರುಗಳು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿಯರು. ಏನು ನನ್ನ ಸುಜಾತಿಯರಾದ ಪುಷ್ಪವತಿ ರೇವತಿಯರು ನಿನ್ನ ಪತ್ನಿಯರಲ್ಲವೇ? ಅದಾರಿಗೆ ತಿಳಿಯುವುದು ಅವರು ಜ್ಞಾಪಕದಲ್ಲಿ ಚಂದ್ರಮ್ಮ, ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮನೆಗೆ ಭಿನ್ನವಾದ ಸ್ಥಳದಿಂದ ನಿರ್ಮಿಸಿ ಕಲ್ಯಾಣ ಮಂಟಪವನ್ನು ನಿರ್ಮಿಸಿದರಲ್ಲ. ಆಯ್ತು ನನಗೆ ರೋಹಿಣಿ ವಿವಾಹ. ಇವಳ ಪ್ರೇಮಕ್ಕಾಗಿ ಉಳಿದವರನ್ನು ನೆಪ ಮಾತ್ರಕ್ಕೆ ವರಿಸಿದೆನು. ಚಂದ್ರಮ್ಮ, ದಕ್ಷಪತಿ ಅರಸನು ನನ್ನ ಸುಜಾತೆಯಾದ ಪುಷ್ಪದ ರೇವತರಿಗೆ ಸಮಾನ ಧರ್ಮವನ್ನು ಕಲಿಸಿಕೊಡಬೇಕೆಂದು ಈ ದಕ್ಷಪತಿ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು ಹೇಳವೇನು? ಮೀರಿದರೆ ನಿರ್ದರ್ಶಕ, ಪತಿಯರಿಗೆ ವಂಚನೆ ಮಾಡಿದ ದ್ರೋಹಿ ದಾತ. ಕೊಲ್ಲುವೆನು ಸಚಿವಂತಕ, ನಿನ್ನು ಕೊಲ್ಲುವೆನು ಸಚಿವಂತಕ. ಕೊಲ್ಲುವೆನು ಸಚಿವಂತಕ, ನಿನ್ನು ಕೊಲ್ಲುವೆನು ಸಚಿವಂತಕ. ಅರಸಿರಲು ಮರಿಯಲಿ ಗೋಬೋಡ ಗುಡುಗಲಿ, ಅರಸಿರಲು ಮರಿಯಲಿ ಗೋಬೋಡ ಗುಡುಗಲಿ, ನಿನ್ನ ಬಿಡಲಾರದೆ. ಕೊಲ್ಲುವೆನು ಸಚಿವಂತಕ, ನಿನ್ನ ಕೊಲ್ಲುವೆನು ಸಚಿವಂತಕ. ಮುಕ್ಕಂಡ ಪುರುಷರನ್ನು ಎದುರೋಗಿ ನಿಂತು, ಮುಕ್ಕಂಡ ಪುರುಷರನ್ನು ಎದುರೋಗಿ ನಿಂತು, ಎಟ್ಟಿಸದೆ ನಿನ್ನ ಕೊಲ್ಲದೆ ಬಿಡಲಾರದು. ಕೊಲ್ಲುವೆನು ಸಚಿವಂತಕ, ನಿನ್ನ ಕೊಲ್ಲುವೆನು ಸಚಿವಂತಕ. ಕೊಲ್ಲುವೆನು ನಿರ್ದರ್ಶಕ, ಪತಿಯರಿಗೆ ವಂಚನೆ ಮಾಡಿದ ದ್ರೋಹಿ ಘಾತ. ಈ ದಕ್ಷ ಸುಜಾತರಿಗೆ ಸಂತಾಪವನ್ನು ಮೀರಿದ ಭೇದಕ. ನೀನು ಮಾಡಿದ ನಿಷೇಧನಕ್ಕೆ ಈ ಶಿರಾಮಜಯ ಬಯಸಿದ. ಶಿರಾಗು ಜನಕ, ತಪ್ತರಾಗು. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು ಕ್ಷಮಿಸು. ದುರ್ಧರಿ ಸಹೋದರಿಯ ಪ್ರೇಮ ಜಾತಿ ನಿನ್ನು ಅಪ್ಪ. ಪತಿಯವರದ ಶಿರಬಾಗು. ಪತಿ ಪ್ರೇಮಿಯಾಗಲಿ ದ್ರೋಹಿಯಾಗಲಿ ಸತಿಗೆ ಪತಿಯೇ ಪರದೈವ ಅಪ್ಪಾಜಿ. ಅವರ ಅಪರಾಧವನ್ನು ಮನ್ನಿಸಿ ತಂದೆ. ಅಯ್ಯೋ, ಇದೆಲ್ಲವೂ ನನ್ನ ಬೋಧಕ್ಕೆ ವಿರೋಧವಾಯಿತು. ಹೆಣ್ಣು ಮುದ್ದು ಮಕ್ಕಳ ಮುಖವನ್ನು ನೋಡು. ಇದೊಂದು ಬಾರಿ ಕ್ಷಮಿಸು, ಅವರಿಗೆ ಪ್ರತಿದಾನ ಮಾಡು. ಪ್ರತಿದಾನ ಯಾರಿಂದ ಯಾರಿಗೆ ಪ್ರತಿದಾನ? ರೋಹಿ ಜನಕ, ಚಂದ್ರಮ, ವಜ್ರಶಿಲೆಯಿಂದ ಬೇಯಿಸಲು ಅಸಾಧ್ಯವಾದ ಈ ದಕ್ಷ ಪ್ರೇಮದ ಪ್ರತಿಜ್ಞೆಯನ್ನು ಮೀರಿದ ವೇದಕ. ನೀನು ಮಾಡಿದ ಪ್ರೇಮ ವಿಷಯದಕ್ಕೆ ನಿನ್ನ ಶಿರಾಮಜಯಿಸಿದ. ನನ್ನ ಕಣ್ಣುಗಳು ರೋಹಿಣಿಯ ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆಯೆತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇಣಿ, ಅಹಿಪತಿಯ ಶೃಂಗಾರವೇ
ಅಯ್ಯೋ ದೌರ್ಬಲ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರೀಚಿಕೆ ಜಡದಂತೆ ನಾಶವಾಯಿತೆ. ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರುವಂತೆ ನೆರೆದವರು ನಗುವರ ನಿನ್ನನ್ನು ನೋಡಿ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ಮಣ್ಣುಗೂಡುವ ವಿಶಾನಂದ ಭರಿತನಾದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಾದನೆ. ಮಣ್ಣಿನ ಬೊಂಬೆ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರ ದುರ್ಗಂಧಗಳ ಹಸಿದೊಡಲ ಚೀಲ ಸಲೆ ಪ್ರೇಮವ ಬಯಸದಿರು, ಸಲೆ ಪ್ರೇಮವ ಬಯಸದಿರು, ನೆನೆಸಿವ ಪಾದಾಬ್ಜವನ್ನು ನಂಬಿ ಚಂದ್ರಮಾ ಚಂದ್ರಮಾ ಚಂದ್ರಮಾ. ಯಾರು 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 ನನ್ನ ಪರಿಭವವನ್ನು ನೋಡಿ ನಗುತ್ತಿರುವುದು? ಅವನೇ ಅವನೇ ಆ ಪರಮೇಶ್ವರನು ನನ್ನ ಪರಿಭವವನ್ನು ನೋಡಿ ನಗುತ್ತಿರುವೆಯಾ? ಚಂದ್ರಮಾ ನಗು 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 ಪರಮೇಶ್ವರ ನಗು. ನಾಗಭೂಷಿತನಾದ ನಿನ್ನನ್ನು ಮೊರೆ ಹೊಕ್ಕಿ ಹೋಗುವೆನು, ಆಗ ನಿನಗೆ ದೇಹ ಬಾರದೆ ಶಂಕರ ಪರಮೇಶ್ವರ ಶಂಕರ ಶಂಕರ.